ಶಬಾಸ್ ರಾಯಣ್ಣ ಶಬಾಸ್. ಚನ್ನಬಸು, ಇಬ್ಬರ ಯುದ್ಧ ಚಾಣಕ್ಯತನದಿಂದ ಬ್ರಿಟಿಷ್ ಸೈನ್ಯ ಎದೆಗುಂದಿ ಹಿಂದೆ ಸರಿಯುತ್ತಿದೆ. ಹೊರಡಿ, ಹೊಡೆದು ಉರುಳಿಸಿ ಕೆಂಪು ಮಂದಿ ಕವಿಗಳನ್ನು. ಹರ ಹರ ಮಹಾದೇವ. ಸಾಡಿ ಹುಟ್ಟಿಕೊಂಡ ಲೇಡಿಯಿಂದ ಸವಾಲವೇ? ನೋ ನೋ ನೆವರ್. ಇದನ್ನು ಸಹಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ದೊಡ್ಡ ದೊಡ್ಡ ರಾಜರನ್ನು ಸೋಲಿಸಿದ ಬ್ರಿಟಿಷ್ ಸರ್ಕಾರಕ್ಕೆ ಚಾಲೆಂಜ್ ಮಾಡುತ್ತಿದ್ದಾಳೆ. ಅಷ್ಟೊಂದು ಪವರ್ ಇದೆ ಯಾವಲಲ್ಲಿ? ಎಲ್ಲಿ ಪವರ್ ತರ್ತೀರಿ ಸಾಹೇಬ್ರ? ಗುಂಡಾಟ ಆಡು 4 ಹುಡುಗರನ್ನ ಕೊಡ್ಕೊಂಡು ಕಂಪನಿ ಸರ್ಕಾರ ವಿರುದ್ಧ ಗುಂಡು ಹಾರ್ಸಾಕೊಂಡ ಗುಂಡ. ಸಾಹೇಬ್ರ, ನೀವು ಕೊಡು ಏಟಿಗೆ ಕಿತ್ತೂರು ಸಂಸ್ಥಾನ ತುಂಡು ಆಗ್ಬೇಕು ನೋಡ್ರಿ. ಹಂಗ ಮಾಡ್ರಿ. ಏನ್ ವಿಚಾರ ಮಾಡಾಕ್ತೀರಿ ಸಾಹೇಬ್ರ? ನಿಮ್ಮ ಪಿರಂಗಿ ಸರ್ಕಾರದಿಂದ ಸೈನಿಕರನ್ನ ತರಿಸ್ರಿ. ನಿಮ್ಮ ಸೈನಿಕರ ಕೈಯಾಗ ಸಿಕ್ಕ ಕಿತ್ತೂರು ಸೈನ್ಯ ಗುಡದಾಗಿನ ಕಡ್ಡ ಪುರು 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 ಸುಟ್ಟಂಗ ಸುಟ್ಟು ಹೋಗ್ಬೇಕು ನೋಡ್ರಿ. ಏ ವೆಂಕ್ಯ, ನಾ ಇಬ್ರು ಕಿವಿ ಕಿತ್ತು ಆಡಿ ನಂಗೆ ಒದರ್ತೀವಿ. ಇವೇನ್ರಿ ಮಗ ದೇವ್ ಬಡ್ದಂಗ ಇರ್ತಾನು? ಏನೋ ಹೇಳೋ. ಈ ಹಂದಿ ತಿನ್ನು ಕೆಂಪು ಮಂದಿ ಕೂಡ ಗುದ್ದಾಡ್ದು ಒಂದ, ಅಡಕಲ ಗಡಿಯಾಗ ಬೆಕ್ಷಿಕು ಅದ್ದಾಡ್ದು ಒಂದ. ವಾಟ್? ಹಂದಿ ಮೀನ್ಸ್ ವೆಂಕನಗೌಡ, ಹಂದಿ ಅಂದರೆ ಏನು? ಅಂದ್ರೆ ಹಂದಿ ಅದ ಗಟರ ದಂಡ್ಯಾಗ ಮೂಗಿಲೆ ಹೇಸಿಗೆ ಕಿವುಚಾಡಿ ಕಬ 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 ತಿತ್ತಂದ್ರಲ್ಲ, ಅದ ಹಂದ್ರಿ. ವೆಂಕನಗೌಡ ಕಿವಿಚಾಡುವ ಹಂದಿ? ವೆಂಕನಗೌಡ ನಾವು ಕರಿ ಹಂದಿ, ನೀ ಬಿಳಿ ಹಂದಿ. ಇಲ್ಲಿ ನಿತ್ತಾನ ಈ ಪರಿಚಯ. ಕರಿ ಬಿಳಿ ಮಿಕ್ಸ್ ಆಗಿಬಿಟ್ರು ಗೋಧಿ ಬಣ್ಣದಂದಿ. ಇವನು ಅವನು ಹೆಂಗಾರ ಹೇಳುದೇ ವೆಂಕ್ಯ ನಿಮಗ? ನೀನ ಏನಾರ ಹೇಳಿ ನನಗೇನು ನಿಗುದು ನೀವು ಹೇಳಾಕ? ಈ ಕೆಂಪು ಮೋತಿ ಅವನ ಜೋಡಿ ಗುದ್ದಿ ಆಡೋದು ನನಗೆ ಆಗಂಗಿಲ್ಲ ಲೇ ಶೆಟ್ಟಿ. ಈಗ ಬಾಯಿ ತಪ್ಪಿ ಹೊಂದಿ ಅಂದದಕ್ಕ ದೊಡ್ಡ ಹಗರನ್ ಮಾಡಿದಿ ಮಗ. ಇನ್ನೇನಾರ ಹೇಳಾಕ ಹೋಗಿ ಎಡವಾಟ ಆತಂದ್ರ ನಮಗ ಆಗಂಗಿಲ್ಲ. ನೀನ ಏನಾದ್ರೂ ಸ್ವಲ್ಪ ಅವಂಗ ಒತ್ತಿ ಹೇಳಿಬಿಡ. ನೋಡ್ರಿ ಸಾಹೇಬ್ರ, ಹಂದಿ ಅಂದ್ರ ಇಷ್ಟ ನೋಡ್ರಿ. 4 ಕಾಲು ಇರ್ತಾವು, 2 ಕಿವಿ ಇರ್ತಾವ, ಹಿಂದ ಇಟೋ ಕಾಳ ಬಾಲ್ ಇರ್ತೈತಿ, ಬೆಳ್ಳಂಗ ನಿಮ್ಮಂಗ ಸೊಂಡ್ ಇರ್ತೈತಿ. ಅದರಲ್ಲಿ ಸಿಕ್ಕದಕ್ಕೆಲ್ಲ ಬಾಯಿ ಹಾಕ್ತಿರತಿ, ಮತ್ತ ವೈಕ್ ವೈಕ್ ಒದರ್ತಿರತಿ. ವೈಕ್ ವೈಕ್? ವಾಟ್ ಈಸ್ ವೈಕ್ ವೈಕ್? ಇವನು ಅವನು ಏನಾರ ಹೇಳಾಕ ಹೋದ್ರ ಏನಾರ ತಿಳ್ಕೊತಾನ. ಲೇ ಪರಿಚಯ, ನೀನ ಏನಾರ ಹೇಳಿ ಇವಾಗ ನಿನ್ನ ಹರಕ ಮುರುಕ ಇಂಗ್ಲೀಷ್ ಭಾಷೆದಾಗ. ಇಲ್ಲಾಂದ್ರ ನಮ್ಮ ಮೆದುಳಿಗೆ ಮುದ್ದಿ ಸಕ್ಕರೆ ಹಾಕಿ ತಿಂದು ಬಿಡ್ತಾನಲೇ ಅಪ್ಪ ಇವ. ನಿಮ್ಮ ಸಾಹೇಬ್ ಹೊಯ್ಕ್ ಹೊಯ್ಕ್ ಅನ್ನಾಕ್ತಾನ ನೋಡ, ಪೈಂಕ್ ಪೈಂಕ್ ಅಂತ ಹೇಳವಂಗ. ಸಾಹೇಬ್ರ, ಹಂದಿ ಅಂದ್ರ ಇಷ್ಟ ನೋಡ್ರಿ. ಹಂದಿ ಅಂದ್ರ ಹಂದಿ. ನಾವೇನು ಮಗನ ನರಿ ಅಂತ ಹೇಳಿದೀವ? ನಾವು ಹಂದಿನ ಹೇಳಿದೀವು. ಅದಕ್ಕೆ ಇಂಗ್ಲೀಷ್ನ್ಯಾಗ ಏನಂತಾರ ಅದನ್ನ ಹೇಳವಂಗ. ಹಂಗಲ್ರಿ ಗೌಡ್ರ, ಇದು ಮೈಂಡ್ನ್ಯಾಗ ಫಿಲ್ಟರ್ ಆಗಿ ಮಾತು ಇಲ್ಲ ಬರ್ತಾವ್ರಿ. ಸಾಹೇಬ್ರ, ಹಂದಿ ಮೀನ್ಸ್ ಅಂದ್ರ ಗಟ್ರನ್ಯಾಗ ಅಡ್ಯಾಡಿಂಗ್, ಟ್ಯಾಕಿಂಗ್, ಇದನ್ನ ತಿನ್ನಿಂಗ್, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಓ ಪಿಗ್ ಪಿಗ್. ನಿಮ್ಗೆ ಹಂದಿ ಅಂತ ತಿಳಿಸಿ ಹೇಳಕ್ ಹೋಗಿ ಇವನ್ ಕೈಯಾಗ ಸಿಕ್ಕ ನಾವ ಹಂದಿಗತ್ತೆ ಆದಿವು. ಅದ ಪಿಗ್ರಿ. ಪರಿಚಯ ಗೌಡ್ರ, ಕಿತ್ತೂರು ಸಂಸ್ಥಾನದವರು ಯುದ್ಧಕ್ಕೆ ಸಜ್ಜಾಗ್ಯಾರತ್ರಿ. ಅದಕ್ಕ ಹಿಂಗ್ ಮಾಡಾಕತ್ತೆ. ನನಗೂ ಬೇಕಿನ ಕುಂಡಿ ಸುಟ್ಟಾರ್ಗೈತೆ. ಕಂಪನಿ ಸರ್ಕಾರ ಅಂದ್ರ ಆನಿದ್ದಂಗ, ಕಿತ್ತೂರು ಸಂಸ್ಥಾನದವ್ರ ಅಂದ್ರ ಇರಿ ಬಿದ್ದಂಗ ಅಂತೇಳಿ ಹಿಂಗ್ ಟ್ಯಾಕ್ ಮಾಡಿ ಹೇಳಾಕತ್ಯಾರ್ರಿ ಅವ್ರ. ಸಾಹೇಬ್ರ, ನೀವು ಹೇಳೋ ಮಾತು 100ಕ್ಕೆ 100 ಕರೆ ಐತಿ ನೋಡ್ರಿ. ಬ್ರಿಟಿಷ್ ಸೈನ್ಯದ ಮುಂದೆ ಕಿತ್ತೂರು ಸೈನ್ಯ ಸಣ್ಣ ಇರಿ ಬಿದ್ದಂಗ, ನರಜ್ ನೋಡ. ಮತ್ತೆ ಯಾಕೆ ತಡ ಮಾಡ್ತೀರಿ? ಕಂಪನಿಗೆ ದೌಡ ಬಂದದ, ಪತ್ರ ಬರದ ಹೆಚ್ಚಿನ ಸೈನ್ಯ ತರಿಸ್ಕೊಳ್ರಿ, ಸಾಕಷ್ಟು ಮದ್ದು ಗುಂಡು ತರಿಸ್ಕೊಳ್ರಿ. ನೀವು ಕೊಡು ಕಡ್ತಕ್ಕ ಕಿತ್ತೂರ ಸುಟ್ಟು ಕಳಕಲಾಗಬೇಕು ನೋಡ್ರಿ. ಹಂಗ ಮಾಡ್ಬೇಕು ನೋಡ್ರಿ. ಐ ಆಮ್ ರೆಡಿ ಟು ಬ್ಯಾಟಲ್. ಪರವೇಶ, ಎಲ್ಲರಿಗೂ ಹೇಳಿಬಿಡು, ಕಿತ್ತೂರಿನ ಮೇಲೆ ದಂಡೆಂತಿ ಹೋಗೋಣ ಅಂತ. ಗೋ ಗೋ.
ವೆಂಕ ಈ ಮಲ್ಲಪ್ಪ ಶೆಟ್ಟಿ ಅಂದ್ರ ಕಿತ್ತೂರು ಸಂಸ್ಥಾನಕ್ಕೆ ನಾಯಿ ತುಳಿಸಿದ್ದಂಗ ಒಮ್ಮೆ ಚರ್ಮಕ್ಕೆ ಹತ್ತು ಗೊತ್ತಂದ್ರ ಕೆರ್ಕೊಂಡು ರಕ್ತ ಬರಬೇಕ ಹಂಗ ತಿಂಡಿ ಬಿಡ್ತೈತಿ. ಚೆನ್ನವ್ವ ಆ ಸ್ಥಾನದಾಗ ನಮ್ಮಿಬ್ಬರಿಗೂ ಕಿಮ್ಮತ್ತ ಇಲ್ಲದಂಗ ಮಾಡ್ಯಾಳ. ಜಡಿಗೆ ಹೂ ಮುಡ್ಕೊಳ್ಳೋ ಹೆಣ್ಣದ ದೇಶ ಆಳ್ತೀನಿ ಅಂತ ಹೊಂಟಾಳ. ಚಿನ್ನಕ್ಕಿ ದಿಮಾಕ ತಿಳಿತತಿ. ಲೇ ಏನ್ ಬಾಯಿ ಕಿಸ್ಕೊಂಡ್ ನಿಂತಲೇ, ನಡಿ ಮುಂದೆ ದೌಡ್ ಹೋಗೋಣ. ಅಲ್ಲಿ ಏನ ನಡಿ ನಿಂತು ನೋಡೋಣ, ಬಾರಾಕಲೇ ನಡಿಲೇ ನಡಿ. ಇದ್ರಾಗ ನಮ್ದು ಸ್ವಾರ್ಥ ತೀರ್ಥ ಎರಡೂ ಐತಿ. ದೂರ ನಿಂತ ಮಜಾ ತಗೊಳಾಕ ನಮ್ದೇನ್ ಹೊಕ್ಕೈತಿ? ಊರು ಸುಟ್ರು ಹಣಮಾಪ್ ಹೊರಗಂದಂಗ. ಲೇ ಶೆಟ್ಟಿ, ನಾವು ಕೆರಿ ಒಡ್ಡಿನ ಮ್ಯಾಗ ನಿಂತ ನೋಡುದ, ಯುದ್ಧ ಚಾಲು ಆಗುತ್ತಾನ ಒಡ್ಡಿನ ಮ್ಯಾಗ ಇರುದ. ನಮ್ಮವ್ರು ಪಿರಂಗಿ ಅವರು ಹೆಣ ಬಿದ್ದು ಅತ್ತ ಓಡುದ. ಅವ್ರು ಕಿತ್ತೂರ ಅವರು ಹೆಣ ಬೀಳಾಕ ಹಾಕಿದ್ದು ತನ್ನ ಚಿಗದ ಹೆಂಗ ಗೆದ್ದು ಕೊಟ್ಟಿವ ಅಂತ ಹೇಳಿ ಈ ಪಿರಂಗಿ ಮಂಗ್ಯಾಗ ಹೇಳುದು. ಹೌದು ನೋಡಿ ವೆಂಕ ಶೆಟ್ಟಿ, ಈ ನಾಡಿನಾಗ ಚೆನ್ನವನ ಹೆಸರು ಎಲ್ಲಿ ತಕ ಇರ್ತೈತಿ ಅಲ್ಲಿ ಮಠ ಈ ಮಲ್ಲಪ್ಪ ಶೆಟ್ಟಿ, ಈ ವೆಂಕನಗೌಡನ ಹೆಸರು ಸ್ವಯಂ ಸಿಕ್ಕಾಪಟ್ಟಂಗಿರ್ತೈತಿ. ಶಬಾಸ್ ರಾಯಣ್ಣ ಶಬಾಸ್. ಚನ್ನಬಸು, ಇಬ್ಬರ ಯುದ್ಧ ಚಾಣಕ್ಯತನದಿಂದ ಬ್ರಿಟಿಷ್ ಸೈನ್ಯ ಎದೆಗುಂದಿ ಹಿಂದೆ ಸರಿಯುತ್ತಿದೆ. ಮರಳಿ ಮನೆದು ಉರುಳುತ್ತಿ ಕೆಂಪು ಮಂದಿ ಕಪಿಗಳನ್ನು. ಹರ ಹರ ಮಹಾದೇವ. ನೆನೆಸಿಕೋ ನಿನ್ನ ಮನೆ ದೇವರನ್ನು. ಹೇ ತಿಮ್ಮ, ಬಿಳಿ ಹಂದಿ ಬಿತ್ತಲೆ ಹಾಗು ಅವನ್ ರುಂಡ ಕತ್ತರಿಸ್ಕೊಂಡು ಬಾ. ಕಣ್ಣಮ್ಮ ತಾಯಿ ಪಾದ ಕರ್ಪಿಸಿ ಬಿಡೋಣ. ಮೆಚ್ಚಿದೆ ನಿಮ್ಮ ನಾಡ, ಈ ದೇಶಾಭಿಮಾನಕ್ಕೆ ಮೆಚ್ಚಿದೆ ರಾಯಣ್ಣ, ಮೆಚ್ಚಿದೆ. ನಿಮ್ಮಂಥ ಕಲೆಗಳನ್ನು ಹೆತ್ತ ಈ ಕನ್ನಡಾಂಬೆ ಧನ್ಯ. ಹಾರಲಿ ಕಿತ್ತೂರು